ಆಯ್ತಾ ಸ್ಟೇಷನಿಗೆ ಗಾಡಿ ತಗೊಂಡು ನಿಲ್ಲಿಸ್ತೀರಿ ನಿಮ್ಮ ಅನುಕೂಲ ಅದು. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ ಮತ್ತೊಂದು ವ್ಲಾಗ್ಗೆ ಸ್ವಾಗತ. ನೋಡ್ತಿರ್ಬೋದು ಶೃಂಗೇರಿ ದೇವಸ್ಥಾನದ ಮುಂದೆ ಇದ್ದೀವಿ. ಇಲ್ಲಿಂದ ಹೊರಡ್ತಿರೋದು ಇವಾಗ. ಆ್ಯಕ್ಚುಲಿ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡ್ವಿ, ಬಟ್ ಅದು ಟೈಮಿಂಗ್ಸ್ ಲೇಟ್ ಆಗಿಬಿಡುತ್ತೆ ಇನ್ನೂ ಅಂದ್ಬಿಟ್ಟು ಹಂಗೆ ಹೊರಡ್ತಿದ್ದೀವಿ. ಇವಾಗ ನಾವು ನೆಕ್ಸ್ಟ್ ಹೋಗ್ತಿರೋ ಜಾಗ ಯಾವುದಂದರೆ ಆಗುಂಬೆ. ಹೌದು, ಇವಾಗ ನೀವು ಆಗುಂಬೆ ಘಾಟ್ ನೋಡ್ತೀರಾ ನಮ್ಮ ಜೊತೆ. ಇದರದ್ದು ವಿಶೇಷತೆ ಏನಂದರೆ ಆಗುಂಬೆ ನಮ್ಮ ಸೌತ್ ಇಂಡಿಯಾದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಸ್ಥಳ. ಇವಾಗಲೂ ಮಳೆ ಬರ್ತಿರುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗೋದು ಏನು ಅಲ್ಲಿ ಸಿಚುಯೇಷನ್ ಅಂತ. ಬನ್ನಿ ಹೋಗೋಣ. ಗೊತ್ತಿಲ್ಲ ಮಂಜು ಡಾಕ್ಯುಮೆಂಟ್ಸ್ ಕನ್ನಡದವ್ರೆ ಹಾಂ, ಮೈಸೂರು. ಇಲ್ಲಾಂದ್ರೆ ನೀವು ಸ್ಟೇಷನಿಗೆ ಗಾಡಿ ತಗೊಂಡು ನಿಲ್ಲಿಸ್ತೀರಿ ನಿಮ್ಮ ಅನುಕೂಲ ಅದು. ಸರ್ ಎಮಿಷನ್ ಒಂದೇ ಇರೋದು ಸರ್, ಅದಕ್ಕೋಸ್ಕರ ನಮ್ಗೆ ಅದಕ್ಕೆ ಕುಳಿಸಿರೋದು ಈಗ ಇವತ್ತೇ. ಸರಿ, ಅದೊಂದೇ ಉದ್ದೇಶಕ್ಕಾಗಿ ಕುಳಿಸಿರೋದು. ಎಮಿಷನ್ನೇ ಹಿಡೀರಿ ಅಂತೇಳಿ ಏನು ಮಾಡೋದು ಹೇಳಿ ಸರಿ ಪ್ಲೀಸ್ ಸರ್. ಎರಡನೇ ಗಾಡಿದು ಎಮಿಷನ್ನು ಇದೆ, ಎಲ್ಲ ತೋರಿಸಾಯ್ತು. ನಮ್ಗೊಂದು ಮಿಸ್ಟೇಕ್ ಆಗೋಯ್ತು, ಒಂದೇ ಒಂದು ಗಾಡಿ. ಮಿನಿಮಮ್ 500 ರೂಪಾಯಿ ಫೈನ್ ತುಂಬ ಹೋಗ್ತೀರಾ, ಅಥವಾ ಸ್ಟೇಷನಿಗೆ ಕರ್ಕೊಂಡು ಹೋಗ್ಕೊಂಡು 1000 ರೂಪಾಯಿ ಭೇಟಿ ಹಾಕೊಂಡು ಅಲ್ಲಿ ಹೋಗ್ತೀರಾ ಅಂತೇಳಿ ನಿಮ್ಗೆ ಬಿಟ್ಟಿದ್ದು. ಸರ್ ನೋಡಿ ಸರ್, ಒಂದು 200 ರೂಪಾಯಿ ದಯವಿಟ್ಟು ಬೇಡ. ನಾನು ಫಸ್ಟ್ ಟೈಮ್ ಕೂತ್ಕೊಂಡಿರೋದು. ದಯವಿಟ್ಟು ನನಗೂ ತೊಂದರೆ ಕೊಡ್ಬೇಡಿ, ನೀವು ತೊಂದರೆ ತಗೋಬೇಡಿ ಸರ್. ಸರ್ ಅದೇ ಇದು ಅವ್ರಿಗೆ ಎಲ್ಲ ಡಾಕ್ಯುಮೆಂಟ್ಸ್ ತೋರಿಸಿದ್ದೀವಿ, ಎಲ್ಲ ಡಾಕ್ಯುಮೆಂಟ್ಸ್ ಇದೆ. ಎರಡನೇ ಗಾಡಿದು ಎಮಿಷನ್ ಎಲ್ಲ ಡಾಕ್ಯುಮೆಂಟ್ಸ್ ಇದೆ. ಇನ್ನೊಂದು ಗಾಡಿದು ಎಮಿಷನ್ ಒಂದಿಲ್ಲ. ಅದೇ 500 ರೂಪಾಯಿನ ಹೇಳ್ತಾ ಇದ್ದಾರೆ ನೋಡಿ ಸರ್. ಅವ್ರಿಗೆ ಕೇಳಿ, ಅವರಿಗೆ ನವೀನ ಅದ್ರ ಒಂದು 200 ರೂಪಾಯಿ ಕೊಡ್ತೀನಿ ಸರ್. ನೋಡಿ ಸರ್, ಅಲ್ಲ ಅವ್ರಿಗೆ ಕೇಳಿ, ಅವ್ರು ನವೀನ ಇದ್ದಾರಲ್ಲ ಅವ್ರಿಗೆ ಅವ್ರ ಹತ್ರ ಸರ್. ಅದೇ ಅವ್ರು ಸ್ವಲ್ಪ ಇದಕ್ಕೆ ಸ್ವಲ್ಪ ಸೀರಿಯಸ್ ಥರ ಇದ್ದಾರೆ, ಅದಕ್ಕೇನೆ ಇವ್ರಿಗೆ ಹೇಳಪ್ಪ ನವೀನ್ ಅಂತ. ಗಾಡಿ ಒಳಗಡೆ ಹೋಗಿ ಸರ್ ನೋಡಿ ಸರ್, ಏನು ನೋಡಿ 200 ರೂಪಾಯಿ ಕೊಡ್ತೀನಿ ಚೆಕ್ ಮಾಡಿ ಸರ್. ಗೊತ್ತು ಕಣ, ನಾವೆಲ್ಲ ಒಟ್ಟಿಗೆ ಅಂತ ಮಂಗ್ಬಿಟ್ಟಿದೆ. ಇಲ್ಲಾಂದರೆ ಆ ಗಾಡಿದು ಸರ್ ಎಲ್ಲ ಡಾಕ್ಯುಮೆಂಟ್ಸ್ ತೋರಿಸಾಯ್ತು ಅಂದ್ಬಿಟ್ಟು ನೀವು ತೊಗೊಂಡೋಗು. ನಾನು ಹಿಂಗೆ ನಿಂತಿರ್ತೀನಿ, ಸ್ವಲ್ಪ ಹೊತ್ತು ಆದಮೇಲೆ ನಾನು ಬರ್ತೀನಿ, ಮುಗಿಸ್ಕೋಬೇಕು. ಮುಂದೆ ಇರ್ತೀವಿ. ಎಲ್ಲ ನಿನ್ನ ಪಣೆ ನೀನು ತಗೊಂಡೋಗು ಸರ್. ಅದೇ ಎಲ್ಲ ಡಾಕ್ಯುಮೆಂಟ್ಸ್ ತೋರಿಸ್ನಲ್ಲ, ಎಮಿಷನ್ ಒಂದು ಎಮಿಷನ್ ಬೇಕಲ್ಲ ಮತ್ತೆ ಸರ್. ಅದೇ ಒಂದು 200 ರೂಪೀಸ್ ಕೊಡ್ತೀನಿ. ಆಯ್ತು, ಅಲ್ಲ ಪ್ಲೀಸ್ ಏನಾಗ ಬರಲ್ಲ. 1000 ರೂಪೀಸ್ ಹಾಕ್ಬೇಕು ಹೋಗಲಿ ಅಂತ. 500 ಹಾಕ್ತೀವಿ. 500 ಬಿಲೋ ಹೊರಗ್ಲಿಕ್ಕೆ ಬರೋದಿಲ್ಲ ಸಿಟಿ. ಈ ಸೆಂಟ್ರಲ್ ಗೌರ್ಮೆಂಟ್ ಆದೇಶ 500 ಅಬೋ. ಸರ್ ಇಲ್ಲ ಸರ್, ಫೈನ್ ಕಟ್ತಾ ಇದೆ. ಅಲ್ಲಿ ಕುದ್ರೆಮುಖದಲ್ಲೂ ಇದು ಮಾಡಿದ್ರು, ಅಲ್ಲಿ ಅದೇ ಟೈಮಿಂಗ್ಸ್ ಇದೆ. 70 ರೂಪಾಯಿ ಕಟ್ತಾರೆ, ಎಮಿಷನ್ ಟೆಸ್ಟ್ ಕೊಡ್ತಾರೆ. 70 ರೂಪೀಸ್ ಬೈಕಿಗೆ. 70 ಅಲ್ಲ 50 ರೂಪೀಸ್ ಇರ್ಬೇಕು. ಆಯ್ತು, ಕೊಟ್ಟೋಗಿ ಇಲ್ಲಿ ಮಾಮ್. 200 ರೂಪಾಯಿ ಕೊಟ್ಬಿಟ್ಟು ಹೋಗು ಅಂತವನೇ. ಹೋಗು ಫಸ್ಟು. ಅಲ್ಲಿ ನನ್ನ ನೋಟ್ ಮಾಡ್ಕೊಂಡು ಕರಿತಾವನೆ ವಾಪಸ್ ಮತ್ತೆ. ಹ್ಞೂ ಇದೆಯಾ? ನನ್ನ ಹೆಸ್ರು ಹಾಕ್ಸ್ತಾ ಇದೆಯಾ? ನಂದೇ ಇಲ್ಲ ಆ್ಯಕ್ಚುಲಿ. ನಾನು ತೋರಿಸಿ ಒಪ್ಕೊಳ್ಳಿಲ್ಲ ನಾನು. ಇಲ್ಲ ಬಿಡು ನೋಡ್ಬೇಡ, ಹೋಗ್ಬಿಡ ಶಿಷ್ಯ. 200 ರೂಪಾಯಿ ಕೊಡ. ನೋಟ್ ಮಾಡ್ಕೊಂಡವನೇ ನನ್ನ, ಗೊತ್ತಾ? ನಾನು ರೆಕಾರ್ಡ್ ಮಾಡ್ತಾ ಇದ್ದೀನಿ. ಇವ್ರಿಗೆ ಗೊತ್ತಿಲ್ವಾ ಇದು ಕ್ಯಾಮ್ರಾ ಅಂತ? ಎಷ್ಟಿದೆ ಇದು? ತಗೊಳ್ಳ. ಇದೇನೆ
ಬಾ ಬಾ. ಯಾವ ಕಡೆ ಸನ್ಸೆಟ್ ಆಗೋದು? ಇಲ್ಲೇ ಕಣೆ. ಇದ್ರ ಆಗುಂಬೆಯ ಪ್ರೇಮ ಸಂಜಯ, ಒಂದು ಹುಡುಗಿ ಇಲ್ಲದೆ ಇದ್ಯಾವ ಪ್ರೇಮ ಸಂಜೆ. ಅಷ್ಟೇ ಮಾಮ್, ಆಗುಂಬೆ ಹೋಗೋಣ. ತಡಿಯೋ, ಮಗ ಬಸ್ ಅವ್ನು ಹೋಗ್ಲಿ, ಖಾಲಿ ರೋಡ್ ಆಗುತ್ತೆ, ಚೆನ್ನಾಗಿರುತ್ತೆ. ಹಾಂ, ಆ ಮಗ ಹೋಗ್ಲಿ, ತಡಿ, ಸ್ಲೋ ಆಗಿ ಹೋಗೋಣ.